ಒಂದು ಕೊಲೆ ಮಾಡಿ ನಮ್ಮ ಮನೆಯವ್ರ ತಲೆ ಮೇಲೆ ಕಟ್ಟಿದ್ರು. ಇದ್ರೆ ನನಗೆ ಮುತ್ತೈತನ ಕೊಡಮ್ಮ, ಮತ್ತು ಇಲ್ಲ ಅಂದ್ರೆ ನನ್ನ ಗಂಡ ಬೀದಿ ಪಾಲಾಗ್ತಾನ ಅಂತ ಕೇಳ್ಕೊಂಡೆ. ನಾನು ಇದರಿಂದ ಸತ್ಯ ಬಯಲಿಗೆ ಬಿದ್ದೈತ್ರಿ. ನಾನು ಖುಷಿಯಿಂದ ಬಂದು ಅಮ್ಮ ಮಡ್ಲಕ್ಕಿ ಕೊಟ್ಟೆ. ನಮಗೆ ಮಾಡಿರೋದು ಅಮ್ಮ ಅಂದರೆ ನಮ್ಗೆ ಒಂದೊಂದು ಥರ ಅಲ್ಲ ಪವಾಡನ. ಭಾಳ ನಾವು ಮನ್ಯಾಗ ನಿಂತ್ಕೊಂಡು ಅಮ್ಮಗೆ ಮುಡುಕು ಕಟ್ಬಿಟ್ರೆ 5 ರೂಪಾಯಿ 9 ರೂಪಾಯಿ. ನಮ್ಗೆ ಏನಾರ ಕಷ್ಟ ಬಂದ್ರೆ ಮುಡುಕು ಕಟ್ಟಿ ಅಮ್ಮ ನೀ ಅದಿ ಇಲ್ಲಮ್ಮ ಈ ಕಷ್ಟ ಬಂದೈತಿ ಬಗೆಹರಿಸಮ್ಮ ಅಂತ ಕೇಳ್ಕೊಂಡ್ರೆ ನಮ್ಗೆ ಅದು ಕೆಲಸ ಆಗೈತ್ರಿ. ಒಂದು ಕೊಲೆ ಮಾಡಿ ನಮ್ಮ ಮನೆಯವ್ರ ತಲೆ ಮೇಲೆ ಕಟ್ಟಿದ್ರು. ನಮ್ಮ ಸಂಬಂಧಿಕರೇ ಅವ್ರ ದೊಡ್ಡಪ್ಪರನ್ನ ನಮ್ಮ ಹೊಲದಲ್ಲಿ ತಂದು ಕಟ್ಟಿದ್ರು. ಅಮ್ಮ ನೀನು ಅದಿ ಇಲ್ಲ ನಮ್ಮ ಮನೆಯವ್ರನ್ನ ಮೊಮೆಂಟಿನ ಜಾಲಿಗೆ ಹಿಡ್ಕೊಂಡು ಹೋಗ್ಬೇಕು. ಆವಾಗ ನಾನು ಅಮ್ಮನ ಕೇಳ್ಕೊಂಡೆ, ನೋಡವ್ವ ನನ್ನ ಗಂಡ ಬಾಯಿಸುತ್ತವನು, ಏನೂ ಗೊತ್ತಿಲ್ಲ, ಇನ್ನು ಕೊಲೆ ಮಾಡಿ ತಂದು ಹಾಕ್ಯಾರ, ಅವ್ರ ತಲೆ ಮೇಲೆ ಬರಾಕತ್ತೈತಿ, ನೀನಿದ್ರೆ ನನಗೆ ಮುತ್ತೈತನ ಕೊಡಮ್ಮ, ಮತ್ತು ಇಲ್ಲ ಅಂದ್ರೆ ನನ್ನ ಗಂಡ ಬೀದಿ ಪಾಲಾಗ್ತಾನ ಅಂತ ಕೇಳ್ಕೊಂಡೆ. ನಾನು ಅಷ್ಟು ಬಿಟ್ರೆ ಏನಿಲ್ಲ, 3 ದಿನದ ಸತ್ಯ ಬಯಲಿಗೆ ಬಿದ್ದೈತ್ರಿ. ಸತ್ಯ ಬಯಲಿ ಬಿತ್ತು. ಅವ್ರು ಯಾರು ಮಾಡ್ಯಾರ ಅವ್ರನ್ನ ಜೈಲಿಗೆ ತೊಗೊಂಡೋದ್ರು. ನಾನು ಖುಷಿಯಿಂದ ಬಂದು ಅಮ್ಮ ಮಡ್ಲಕ್ಕಿ ಕೊಟ್ಟೆ. ಎಲ್ಲ ನಮ್ಮದೇ ಆಗೈತಿ. ಒಂದೊಂದು ನನ್ನ ಕೆಲಸ ಎಲ್ಲ ಆಕತಿ, ಹೊಲ ಮನೆ ಎಲ್ಲ ನಮಗೆ ದಕ್ಕಿಸ್ಕೊಟ್ಟಾಳಮ್ಮ. ಹುಣ್ಣಿಮೆ ಬಂದಿದ್ದೆ ನಾನು. ಹುಣ್ಣಿಮೆ ಬಂದಾಗ ನಮ್ಮದು ಬೋರು ಸರಿ ಇರಲಿಲ್ಲ, ರಿಪೇರಿ ಆಗಿತ್ತು. ಅಮ್ಮ ಬೋರ್ ನೀರು ಚೆನ್ನಾಗಿ ಬೀಳ್ಬೇಕು ಅಂತ ಕೇಳಿದೆ. ಇವಾಗ 1 ತಿಂಗಳಾಯಿತು ಬೋರ್ ನೀರು ನಾನು ಕೇಳ್ಕೊಂಡು ಹೋಗಿ. ನಾನು ಇಲ್ಲಿಗೆ ಬಂದು ಹೋಗಿ 4 ದಿನಕ್ಕೆ ನಮ್ಮ ಬೋರ್ ಚೆನ್ನಾಗಿ ನೀರು ಹೋಗ್ತಿ. ಇವಾಗ ಸೊಂಟಿ ಹಾಕಿವಿ, ಅದನ್ನು ಆ ತಾಯಿಗೆ ಕೇಳ್ಕೊಂಡು ಹೋಗಿದ್ದು. ನೋಡಮ್ಮ ಸಾಲ ಮಾಡಿ ಬೇರೆಯವ್ರ ಹೊಲ ಹಾಕಿ ನಾವು ಸೊಂಟಿ ಹಾಕಿದ್ದೀವಿ, ಚೆನ್ನಾಗಿ ಬೆಳೆ ಕೊಡು ಅಂತ ಹೇಳ್ಕೊಂಡು 4 ದಿನಕ್ಕೆ ಬೋರ್ ನೀರು ಚೆನ್ನಾಗಿ ಬಿದ್ದೈತ್ರಿ. ಅಮ್ಮಂದು ಅಷ್ಟಿಷ್ಟು ಹೇಳಂಗಿಲ್ಲ ನಾವು, ಅಂದರೆ ನಂಬಿಕೆ ಬೇಕು ಅಷ್ಟೇ. ನಾವು ಎಷ್ಟು ನಂಬಿಕೆ ಇಡ್ತೇವೆ ಅಮ್ಮಗೆ, ಇಲ್ಲಿ ಅದಕ್ಕೂ ದುಡ್ಡು ಕಾಸು ಏನು ಇಸ್ಕೊಳ್ಳಲ್ಲ. ನಾವು ಬಡವರು ನಾವು ಶ್ರೀಮಂತರು ಅಂತ ಭೇದ ಭಾವ ಮಾಡೋಂಗಿಲ್ಲ. ಇಲ್ಲಿ ನಮ್ಮ ಕಡೆ ಇದ್ರೆ ಮಾತ್ರ ಅಮ್ಮಗೆ ನೀಡ್ಬೋದು, ಇಲ್ಲ ಅಂದರೆ ಇಲ್ಲ. ನಮ್ದು ಎಷ್ಟೈತೆ ಅಷ್ಟು 10 ರೂಪಾಯಿ ನೀಡಲಿ 1 ರೂಪಾಯಿ ನೀಡಲಿ, ಯಾರೂ ನಮ್ಗೆ ಕೇಳೋರಿಲ್ಲ. ಊಟ ಎಲ್ಲ ಫ್ರೀ ಸಿಗ್ತೈತಿ. ನಾವು ಗೊತ್ತಿರೋಂಗೆ ಹೇಳೇವಿ, ಯಾಕಂದರೆ ಅಮ್ಮನ ಪವಾಡ ನಮಗೆ ಗೊತ್ತು. ಅದಕ್ಕೆ ನಮ್ಗೆ ಏನು ತಿನ್ನಾಕಂತೂ ತನ್ನ ಇರಲಿಲ್ಲ. ನಾವು ಊರು ಬಿಟ್ಟು ಬಂದುಬಿಟ್ಟಿದ್ವಿ, ಮನೆ ಹೊಲ ಎಲ್ಲ ಕಸ್ಕೊಂಡ್ಬಿಟ್ಟಿದ್ರು. ಈಗೆಲ್ಲ ನಮಗೆ ಅಮ್ಮ ದೊರಕಿಸ್ಕೊಟ್ರು.